ರಾಜಾದಿರಾಜ ಹಸ್ತಿನಾವತಿ ಚಕ್ರೇಶ್ವರ ಗಾಂಧಾರಿ ದೇವಿ ಕುವರ ಚಲರಂಗಮಲ್ಲ ದಂಡು ದಾಳಿಗಳ ದಂಡ ದೊಡ್ಡ ಪ್ರಚಂಡ ಕೌರವೇಶ್ವರ ಬಹುಬರ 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 ವಿಜಯೀ ಭವ ದಿಗ್ವಿಜಯೀ ಭವ. ಕೆತ್ತನೆಯ ವಿಚಿತ್ರವಾದ ನವರತ್ನಗಳಿಂದ ಪರಿಶೋಭಿಸುತ್ತಿರುವ ಹಸ್ತಿನಾವತಿಯ ಮಹಾರತ್ನ ಸಿಂಹಾಸನ ಎದುರು ಬಿದ್ದ ಎದುರಾಳಿಗಳ ಎದೆವಡೆವ ದಕ್ಷ ದುರ್ಯೋಧನ ಭೂಪಾಲ ಮಂಡಿಸುವ ಮಹಾರತ್ನ ಸಿಂಹಾಸನ. ಒಂದೇ ಬಾಣದಿಂದ ಗಂಗಾ ಪ್ರವಾಹವನ್ನು ಇಬ್ಬಾಗಿಸಿದ ಅಪ್ರತಿಮ ವೀರ ಪಿತಾಮಹರಿಗೆ ನಮೋ ನಮಃ. ಧನುರ್ವಿದ್ಯಾ ಪಾರಂಗತರು ಈ ಕುರುಸಭಾಂಗಣಕ್ಕೆ ಕೇಸರಿಯಂತಿರುವ ಗುರು ದ್ರೋಣಾಚಾರ್ಯರಿಗೆ ನಮೋ ನಮಃ. ಶುಭಮಸ್ತು. ವೇದಾಂತ ಸಾಗರ, ಹಿತೋಕ್ತಿಯ ಸುಂದರ, ಮಮತೆಯ ಮಂದಾರ, ಕೃಷ್ಣನ ಪ್ರಿಯ ಭಕ್ತ ಚಿಕ್ಕಪ್ಪ ವಿದುರ ಮಹಾಶಯ ನಮೋ ನಮಃ. ಒಂದೇ ಪವಿತ್ರವಾದ ರಕ್ತವನ್ನು ಹಂಚಿಕೊಂಡು ಒಳಗೊಟ್ಟಿರುವ ನನ್ನ ಸಹೋದರ ದುಶ್ಯಾಸನ ಅಗ್ರಜ, ಸಮರ್ಥ ಬಿಲ್ಲಾಳು, ಕೆಚ್ಚನೆಯ ಕಟ್ಟಾಳು, ಈ ಕೌರವೇಶ್ವರನ ಕಣ್ಮಡಿ, ಪ್ರಿಯ ಅಂಗಾಧಿಪ ಕರ್ಣ, ದುರ್ಯೋಧನ ಮಿತ್ರ, ಉರಿಯುತ್ತಿರುವ ದಾವಾಗ್ನಿಗೆ ಸೇಡೆಂಬ ಆಜ್ಯವನ್ನು ಕಾಲ ಕಾಲಕ್ಕೆ ಸುರಿಯುತ್ತ ಈ ಕುರು ಸಾಮ್ರಾಜ್ಯವನ್ನು ಸಮಗ್ರವಾಗಿ ಮುನ್ನಡೆಸುತ್ತಿರುವ ನನ್ನ ಸೋದರ ಮಾವ ಸೌಬಲ ರಾಜ ಶಕುನಿ ದುರ್ಯೋಧನ. ಇಂತಹ ವೀರರತ್ನಗಳು ನನ್ನ ಕುರು ಸಾಮ್ರಾಜ್ಯದಲ್ಲಿರುವಾಗ ನನ್ನನ್ನು ಎದುರಿಸಬಲ್ಲ ವೀರನು, ಧೀರನು, ಶೂರನು ಈ ತ್ರಿಭುವನದಲ್ಲಿ ಅವನೊಬ್ಬನಿರುವನು. ಜಗದದ್ಭುತ ಮನ್ವಂತರ ಸಕಲ ಸಾಮಂತರಿಂದೊಡಗೂಡಿ ಮೆರೆಯುತ್ತಿರುಪ್ಪ ರಾಜೇಶ್ವರ ಸಹೋದರ ಅಗ್ರಜ, ಕುರುಕುಲ ಪ್ರಚಂಡ ಗೋರ್ದಂಡ ಬಲಮಂಡಿತನಾದ ಈ ಧೃತರಾಷ್ಟ್ರ ಕುಮಾರಂಗೆ ಸರಿಸಾಟಿಯಾರಿಹರು. ಸಹೋದರ ಭಲರೆ ಮೆರವೆ ಸುಖದಿ ಹರೆಯ ಭಲರೆ ಭಲರೆ ಬಲು ಸಾಹಸದಿಂದ ಭಲರೆ ಮೆರವೆ ಸುಖದಿ ಧೀರರು ಘನಗುಣ ನೆನೆಸಿ ಸಾರ್ವಚರಿತ ಸಾಮ್ರಾಜ್ಯದ ಸಿರಿಯ ಧೀರರು ಘನಗುಣ ನೆನೆಸಿ ಸಾರ್ವಚರಿತ ಸಾಮ್ರಾಜ್ಯದ ಸಿರಿಯ ಇರುತ್ತವು ಧರೆಯಲ್ಲಿ ಸುಖದಲ್ಲಿ ಬಾಳ್ವೆ, ಇರುತ್ತವು ಧರೆಯಲ್ಲಿ ಸುಖದಲ್ಲಿ ಬಾಳ್ವೆ, ಇರುತ್ತವು ಧರೆಯಲ್ಲಿ ಸುಖದಲ್ಲಿ ಬಾಳ್ವೆ. ಹೊಲರೆ ಬೆರೆಗೆ ಸುಖದಿ ಹರೆಯ ಹೊಲರ ಬಲರ ಬಲು ಹಸದಿಂದ ಹೊಲರೆ ಬೆರೆಗೆ ಸುಖದಿ. ಭೀಷ್ಮ ದ್ರೋಣ ಕುರು
ರೂಪಿತ ಸಹಜ ಸಹೋದರ ಅಗ್ರಜ ಭೀಷ್ಮ ದ್ರೋಣ ರೂಪಿತ ಸಹಜ ಕರ್ಣ ದುಶ್ಯಾಸನ ಶಕುನಿಗಳಿವರ ಕರ್ಣ ದುಶ್ಯಾಸನ ಶಕುನಿಗಳಿವರ ಬೆಂಬಲವೆನಗಿರ ಹೊರೆಯಳು ನೋಂಟು ಬೆಂಬಲವೆನಗಿರೆ ಹೊರೆಯಳು ನೋಂಟು ಪರಿಪರ್ವಿತದಲ್ಲಿ ಸುಖದಲ್ಲಿ ಬಾಳ್ವೆ ಪರಿಪರ್ವಿತದಲ್ಲಿ ಸುಖದಲ್ಲಿ ಬಾಳ್ವೆ ಸಾರೈ ಭುಜಬಲ ಪರಾಕ್ರಮ ತೋರಿ ಕರಮುದ ಬಲವನ್ನು ಬೀರಿ ಹಠವಾಡಿ ಪರಾಕ್ರಮ ತೋರಿ ಕರಮುದ ಫಲವನ್ನು ಬೀರಿ ಹಠಮಾಡಿ ದರೆಯೊಳು ಹರಿಗಳ ಬಲವನ್ನು ಹೊರೆಯುವೆ ದರೆಯೊಳು ಹರಿಗಳ ಬಲವನ್ನು ಮುರಿಯುವೆ ದರೆಯೊಳು ಹರಿಗಳ ಬಲವನ್ನು ಮುರಿಯುವೆ ದರೆಯೊಳು ಹರಿಗಳ ಬಲವನ್ನು ಹೊರೆಯುವೆ ಹೊಲರ ಹರೆಯೊಳು ಬಲರ ಬಲರ ಬಲುತ ಹಸದಿಂದ ಬಲರ ಹರೆಯೊಳು ಬಲರ ತಾತ ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದರ ದಟ್ಟಾರಣ್ಯದಲ್ಲಿ ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ಭಿಕ್ಷಾಟನೆ ಮಾಡುತ್ತಿರುವ ಪಾಂಡವರು ಅರ್ಧ ರಾಜ್ಯವನ್ನು ಕೇಳಲು ಶ್ರೀಕೃಷ್ಣನನ್ನು ಸಂಧಿಗಾಗಿ ಕಳಿಸುತ್ತಿರುವರಂತೆ. ಇದು ಎಂತಹ ವಿಪರ್ಯಾಸದ ಮಾತು ತಾತ. ದುರ್ಯೋಧನ ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಆಧರಿಸು, ಇಲ್ಲದೆ ಹೋದರೆ ಇದ್ದುವು ಸಿದ್ಧವಾಗುವ. ತಾತ ಯುದ್ಧ ಅದಕ್ಕೆ ನಾನು ಸದಾ ಸಿದ್ಧ. ನನ್ನ ಬಳಿ 11 ಅಕ್ಷೋಣಿ ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಸಿಕ್ಕಿದವರು ಮದಿಸಿದ ಆನೆಯ ಕಾಲಿಗೆ ಸಿಕ್ಕಿದ ಬಾಳೆಹಣ್ಣಿನಂತೆ ನುಜ್ಜುಗುಜ್ಜಾಗಿ ಹೋಗುವರು. ಸಹೋದರ ದುಶ್ಯಾಸನ, ಅಗ್ರಜ ಪಾಂಡವರ ರಣಯಜ್ಞವನ್ನು ಪ್ರಾರಂಭಿಸಲು ನಮ್ಮಲ್ಲಿ ಸರಿಯಾದ ಕರ್ಮೋಪದೇಶಕನಾರು? ನಮ್ಮ ಅಂಗರಾಜ ಕಣ್ಣನಿಲ್ಲವೇ? ದುರ್ಯೋಧನ, ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳು ಇರುವಲ್ಲಿ ಅವರ ಕಣ್ಣೆದುರಿಗೆ ಬೆಳೆದ ನಮಗೇಕೆ ಆ ವಿಚಾರ? ಚಕ್ರವರ್ತಿಗಳ ಜಯವಾಗಲಿ. ಪುರುಷೋತ್ತಮ ದಯಮಾಡಿಸುತ್ತಿರುವರು. ಪುರುಷೋತ್ತಮ ಯಾರಿಗೆ ಪುರುಷೋತ್ತಮ? ಅವನಾರ ಪುರುಷೋತ್ತಮ? ನೆಟ್ಟಗೆ ನನ್ನ ಅರಮನೆಗೆ ಬಾರದೆ ತನ್ನ ಹುಟ್ಟುಗುಣಕ್ಕನುಸಾರವಾಗಿ ಈ ದಾಸಿಪುತ್ರನ ಮನೆಗೆ ಹೋದವನು ಪುರುಷೋತ್ತಮನೋ? ಪುರುಷ ಶ್ರೇಷ್ಠನಾದ ಈ ಛಲದಂಕ ಮಲ್ಲ ಪುರುಷೋತ್ತಮ. ಸುಯೋಧನ, ಶ್ರೀಕೃಷ್ಣ ಪರಮಾತ್ಮನು ಪಾಂಡವರಿಗೆ ದೂತತ್ವವನ್ನು ಬರುತ್ತಿರುವಾಗ ನಿನ್ನಲ್ಲಿ ಯಾಚನೆಗಾಗಿ ಬರುತ್ತಿಲ್ಲ. ಓ ಚಿಕ್ಕಪ್ಪ, ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡಬೇಕೆಂಬ ವಿಚಾರವನ್ನು ಚಕ್ರವರ್ತಿಯಾದ ನಾನು ನಿಮ್ಮಿಂದ ತಿಳಿದುಕೊಳ್ಳಬೇಕೆ? ಬಾಯಿ ಮುಚ್ಚಿ ಕುಳಿತುಕೊಳ್ಳಿ. ಸುಯೋಧನ, ಪಾಂಡವರಿಗೆ ಕಾರ್ಯವನ್ನು ಕೊಟ್ಟು ಅವರನ್ನು ಆಧರಿಸಿ. ಹೊದರದಿರಲೋ ವಿದುರ ಸದರದಿ, ದುಡುಕಿ ಹೊದರದಿರಲೋ ವಿದುರ ಸದರದಿ, ಹೊದರದಿರಲೋ ವಿದುರ ಸದರದಿ, ದುಡುಕಿ ಹೊದರದಿರಲೋ ವಿದುರ ಸದರದಿ. ನೆರೆದ ಸಭೆಯಲ್ಲಿ ನಿಂತು ಬೆರೆದು ಕೌರವನ ನುಡಿವೆಯಾದೊಡ ಹಿರಿದು ಪಲ್ವೈ ಖಡ್ಗದಲ್ಲಿ ನೆರೆದ ಸಭೆಯಲ್ಲಿ ನಿಂತು ಜರಿದು ಕೌರವನ ನುಡಿವೆಯಾದೊಡ ಹಿರಿ ಪಲ್ವೈ ಖಡ್ಗದಲ್ಲಿ ಹೊದರದಿರಲು ವಿದುರ ಸದರದಿ, ನುಡುಗಿ ಹೊದರದಿರಲು ವಿದುರ ಸದರದಿ. ಕಪ್ಪಲಿಯ ಮಗ ನೀನು ಪರದೇಶಿ, ಎಪ್ಪುಲಿಯ ಗರ್ಭವನ್ನು ಭೇದಿಸುವ ಜರದಿ. ಕಪ್ಪಲಿಯ ಮಗ ನೀನು ಪರದೇಶಿ,
ಕಪ್ಪುಲಿಯ ಗರ್ಭವನ್ನು ಭೇದಿಸುವ ತೆರದಿ ಕಡುವೈರಿ ಪಾಂಡವರ ಪರವಹಿಸಿ ಶರದಂಕ ಮಲ್ಲ ದೊರೆಯ ಧಿಕ್ಕರಿಸಿ ಕಡುವೈರಿ ಪಾಂಡವರ ಪರವಹಿಸಿ ಛಲದಂಕ ಮಲ್ಲ ದೊರೆಯ ಧಿಕ್ಕರಿಸಿ ಹೊದರದಿರಲು ವಿದುರ ಸದರದಿ ಹುಡುಕಿ ಹೊದರದಿರಲು ವಿದುರ ಸದರದಿ ನೆರೆದ ಸಭೆಯಲ್ಲಿ ಗರಿಗುಜಿ ಕೌರವನ ನೆರೆದ ಸಭೆಯಲ್ಲಿ ಗರಿಗುಜಿ ಕೌರವನ ನುಡಿವೆಯಾದೊಡಗಿಂದು ಪಂಗಲಿ ಖಡ್ಗದಲ್ಲಿ ಹೊದರದಿರಲು ವಿದುರ ಸದರದಿ ಹೊದರದಿರಲು ವಿದುರ ಸದರದಿ ಹೊದರದಿರಲು ವಿದುರ ಸದರದಿ. ಸಹೋದರ ದುಶ್ಯಾಸನ, ಅಗ್ರಜ, ಈ ವಿದುರನು ಹಿರಿಯನು ಪೂಜ್ಯನು ಎಂದು ಸುಮ್ಮನಿದ್ದರೆ ರಾಜಸ್ಥಾನವನ್ನು ಧಿಕ್ಕರಿಸಿ ಮಾತನಾಡುತ್ತಿರುವ ಇವನನ್ನು ಈಗಲೇ ಸಭೆಯಿಂದ ಹೊರದೂಡು. ಎಲೆಲವೋ ವಿದುರ, ಏನ ನುಡಿದೆಯ ಜ್ಞಾನ ರೈತನನೇ, ಪಾನಮತ್ತನಂತೇನ ನುಡಿದೆಯ ಜ್ಞಾನ ರೈತನನೇ. ಎಲವೋ ವಿದುರ ಮಾಸಿಯ, ಏನ ನುಡಿದೆಯ ಜ್ಞಾನ ರೈತನನೇ, ಪಾನಮತ್ತನಂತೇನ ನುಡಿದೆಯ ಜ್ಞಾನ ರೈತನನೇ. ಕರೆಯದೆ ಸಭೆಗಾಗಮಿಸಿದೆಯಾದರೂ ಕುರು ಸಾಮ್ರಾಟನ ಚರಿವಂತಾದೆಯ. ಕರೆಯದೆ ಸಭೆಗಾಗಮಿಸಿದೆಯಾದರೂ ಕುರು ಸಾಮ್ರಾಟನ ಚರಿವಂತಾದೆ. ಯಾರವತ್ಸಾಸದಿಂದ ಈ ಪರಿ ವೀರ ಕೌರವೇಶ್ವರನ ಜರಿದು ಮೀರಿದ ಶಬ್ದಗಳಾಡಿದರೆ ಅಪ್ಪಳಿಸುವೆ ಈ ಗದಾದಂಡದಿ. ಮೀರಿದ ಶಬ್ದಗಳಾಡಿದರೆ ಅಪ್ಪಳಿಸುವೆ ಈ ಗದಾದಂಡದಿ. ಏನ ನುಡಿದೆಯ ಜ್ಞಾನ ರೈತನನೇ, ಪಾನಮತ್ತನಂತೇನ ನುಡಿದೆಯ ಜ್ಞಾನ ರೈತನನೇ. ಇಲ್ವೋ ವಿದುರ ಮಹೇಶಯ, ಯಾವುದು ನ್ಯಾಯ ಯಾವುದು ಅನ್ಯಾಯ? ನಮ್ಮ ಸಭೆಗೆ ಬಂದು ನಮ್ಮನ್ನೇ ಧಿಕ್ಕರಿಸುವ ಸೊಕ್ಕ ಉಂಟಾಯಿತೆ. ಹೆಚ್ಚಿಗೆ ಮಾತನಾಡಿದರೆ ಗದೆಯಿಂದ ಅಪ್ಪಳಿಸಿ ಬಿಡುವೆನು. ಮೊದಲು ಈ ಸಭೆಯನ್ನು ಬಿಟ್ಟು ಹೊರಡು. ಛೇ ಪಾಪಿಗಳ, ನನ್ನನ್ನು ಈ ಸಭೆಯಿಂದ ದಬ್ಬುವಷ್ಟು ಸಾಮರ್ಥ್ಯ ಉಂಟಾಯಿತೆ. ಕೇಳಿರಿ, ಹಿಂದೆ ದ್ರೌಪದಿ ಹೊಸಾಭರಣ ಕಾಲದಲ್ಲಿ ಭೀಮನು ಮಾಡಿದ ಪ್ರತಿಜ್ಞೆಯಂತೆ ನಿಮ್ಮ ತೊಡೆಯನ್ನು ಮುರಿದು ಪ್ರಯತ್ನಿಸಿ ಕೊಲ್ಲುವಾಗ ಅದನ್ನು ರಕ್ಷಿಸಬೇಕೆಂದು ಇಟ್ಟಿದ್ದ ಈ ಸರ್ವೋತ್ತಮವಾದ ಬಿಲ್ಲನ್ನು ಈಗಲೇ ಬಿಟ್ಟು ಹಾಕಿದೆ. ಪ್ರಮೋದವಾಯಿತು ಪ್ರಮೋದ. ದುರ್ಯೋಧನ ಪೂಜ್ಯರಾದ ವಿದುರನನ್ನು ಅಪಚಕ್ಕೀಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನು ಕಳೆದುಕೊಂಡೆಯಲ್ಲ. ಈ ವಿದುರನು ನಿನಗೆ ಸಹಾಯಕನಾಗಿ ನಿಂತಿದ್ದರೆ 3 ಲೋಕದಲ್ಲಿಯೂ ಜಯಿಸುವರೇ ಇಲ್ಲದಂತಾಯಿತು. ಪ್ರಿಯ ಮಿತ್ರ ಕರ್ಣ, ಈ ವಿದುರನ ಗೊಡ್ಡು ಬೆದರಿಕೆಗೆ ನೀನೂ ಹೆದರುವುದೇ? ದುರಧೋಳ್ ಪಾರ್ಥನ ಶಿರವಂ ಥರಿದು. ಮಿತ್ರ ದುರ್ಯೋಧನ, ದುರಧೋಳ್ ಪಾರ್ಥನ ಶಿರವಂ ಥರಿದು ಧರಣಿ ಗುರುಳಿಪೆನೆನುತ ಶಪಥವನಂತೋ ಮಹೇಶ್ವರನ ಕುವರರಂ ಮೆಚ್ಚಿಸಿ ವರಮಹೇಶ್ವರನ ಕುವರರಂ ಮೆಚ್ಚಿಸಿ ವರಛೋಪವನಂತು ನಿನಗೆ ಸರಿ ಸಮನರಾರಿ ಹರೈ. ಕರ್ಣ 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 ಪ್ರಿಯಮಿತ್ರ ಕರ್ಣ, ಈ ವಿದುರನು ಎಂದಾದರೂ ಬಿಲ್ಲನ್ನು ಹಿಡಿದು ಯುದ್ಧವನ್ನು ಮಾಡಿರುವುದನ್ನು ನೀನು ನೋಡಿರುವೆಯಾ ಅಥವಾ ಕೇಳಿರುವೆಯಾ? ಈ ಗೊಡ್ಡು ಬೆದರಿಕೆಗೆಲ್ಲ ನೀನು ಹೆದರಬೇಡ ಪ್ರಿಯಮಿತ್ರ. ಈಗ ಎಲ್ಲರೂ ಕೇಳಿರಿ. ರಾಜಸ್ಥಾನಕ್ಕೆ ದೂತನಾಗಿ ಬರುತ್ತಿರುವ ಶ್ರೀಕೃಷ್ಣನು ಬಂದಾಗ ಯಾರಾದರೂ ಎದ್ದು ನಿಂತು ನಮಸ್ಕರಿಸಿದ್ದೇ ಆದರೆ ಈ ಸಭೆಯಿಂದ ಹೊರಹೋಗಬೇಕಾಗುವುದು ಎಚ್ಚರ. ಸಹೋದರ ದುಶ್ಯಾಸನ, ಅಗ್ರಜ, ಸೈನ್ಯಾಧಿಕಾರಿಗಳ ಪಟ್ಟಿಯನ್ನು ಸಿದ್ಧಪಡಿಸು.
ಎಂದು ಹೇಳಿದ್ದನಲ್ಲ, ಸಿದ್ಧಪಡಿಸಿರುವೆಯಾ? ಸಿದ್ಧವಾಗಿರುವುದು. ಕೊಡುವುದನ್ನು ತೆಗೆದುಕೋ. ಆ ಕೃಷ್ಣನು ಬಂದಾಗ ನಾನು ಈ ಸೈನ್ಯಾಧಿಕಾರಿಗಳ ಪಟ್ಟಿಯನ್ನೇ ನೋಡುತ್ತಾ ಕುಳಿತಿರುವೆ. ಕರ್ಮಕಾಂಡವ ಕರ್ಮವಾಗಿ ಕರ್ಮಕಾಂಡವ ಧರ್ಮಕಾಂಡವ ಕರ್ಮವಾಗಿ ಧರ್ಮಕಾಂಡವ ಧರ್ಮವೇ ಜಯವು ಕರ್ಮದ ಲಯವು ಧರ್ಮವೇ ಜಯವು ಕರ್ಮದ ಲಯವು ಮರ್ಮವ ನರಿತು ನಡೆದಂಡ ಮನುಜ ಮರ್ಮವ ನರಿತು ನಡೆದಂಡ ಮನುಜ ಧರ್ಮಕಾಂಡವ ಕರ್ಮವಾಗಿ ಧರ್ಮಕಾಂಡವ ನಾನು ನನದು ಎಂಬ ಮಮಕಾರ ನಿನಗೇನು ನಾನು ನನದು ಎಂಬ ಮಮಕಾರ ನಿನಗೇನು ಮಣ್ಣಿನಲ್ಲೇ ಹುಟ್ಟಿ ಮಣ್ಣಿನಲ್ಲೇ ಬೆಳೆದು ಮಣ್ಣಿನಲ್ಲೇ ಹುಟ್ಟಿ ಮಣ್ಣಿನಲ್ಲೇ ಬೆಳೆದು ಮಣ್ಣಲ್ಲಿ ಮಣ್ಣಾಗಿ ಸೇರುವ ದೇಹವೇ ಮಣ್ಣಲ್ಲಿ ಮಣ್ಣಾಗಿ ಸೇರುವ ದೇಹವೇ ಧರ್ಮಕಾಂಡವ ಕರ್ಮವಾಗಿ ಧರ್ಮಕಾಂಡವ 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 ಭೀಷ್ಮಾದಿ ಗುರುಜರರು ಎದ್ದು ನಿಂತು ನನಗೆ ನಮಸ್ಕರಿಸಿದ್ದರು. ಈ ದುರ್ಯೋಧನನು ಮಾತ್ರ ನನ್ನತ್ತ ಕಣ್ಣೆತ್ತಿಯೂ ನೋಡ್ತಿಲ್ಲವಲ್ಲ. ಇರಲಿ, ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನಾಗಿಯೇ ಬಂದು ನನ್ನ ಪಾದ ಮೇಲೆ ಬೀಳುವಂತೆ ಮಾಡುವನು. ಯೋಗಮಾಯೇ ಜಾಗರೂಕಳಾಗು. ಹೇಳು ಹೇಳು ದುರ್ಯೋಧನ, ಚಕ್ರವರ್ತಿ ಸಾರ್ವಭೌಮವಾದ ನೀನು ನನ್ನ ಪಾದದ ಮೇಲೆ ಬಂದು ಬೀಳುವುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದನಲ್ಲಯ್ಯ. ಕೃಷ್ಣ ಗೋಪಾಲಕನಾಗಿ ಗೋವುಗಳನ್ನು ಕಾದದ್ದಾಯಿತು, ಜಾರನಾಗಿ ಗೋಪಿಕಾ ಸ್ತ್ರೀಯರನ್ನು ಕೆಡಿಸಿದ್ದೂ ಆಯಿತು, ಕಳ್ಳನಂತೆ ಮನೆ ಮನೆಗೆ ನುಗ್ಗಿ ಕದ್ದು ಬೆಣ್ಣೆಯನ್ನು ತಿಂದಿದ್ದೂ ಆಯಿತು, ಬಹುವಿಧದ ವೇಷಗಳಿಂದ ಬಹುಜನರನ್ನು ಸಂಹರಿಸಿದ್ದೂ ಆಯಿತು. ಕೃಷ್ಣ, ಇಷ್ಟು ಸಾಲದು ಎಂಬಂತೆ ನೀನು ಈಗ ಬಂದಿರುವುದು ದೂತತ್ವಕ್ಕಾಗಿ. ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇವೆಯೋ ಇಲ್ಲವೋ ಎಂಬುದನ್ನು ಪರೀಕ್ಷಿಸಿದ ಮಾತ್ರಕ್ಕೆ ನಿನಗೆ ನಮಸ್ಕರಿಸಿದನೆಂದು ಹೆಮ್ಮೆ ಪಡಬೇಡ. ಒಂದು ವೇಳೆ ನಾನು ನಮಸ್ಕರಿಸಿದ್ದೆ ಆದರೆ ಈ ಭೂಮಾತೆಗೆಂದು ತಿಳಿ. ಕೃಷ್ಣ, ದೂತನಾಗಿ ಬಂದಿರುವವರನ್ನು ಸತ್ಕರಿಸುವುದು ರಾಜಧರ್ಮ. ಈ ಪೀಠವನ್ನು ಅಲಂಕರಿಸು. ಕೃಷ್ಣ, ನಿನಗೆ ನಾರ್ಥನವೆಂದರೆ ಬಹಳ ಇಷ್ಟ ಅಲ್ಲವೇ? ಇರಬಹುದೇನು? ಇದ್ದೇ ಇರುತ್ತದೆ. ಸಹೋದರ ದುಶ್ಯಾಸನ, ನಮ್ಮ ರಾಜ ನರ್ತಕಿಯರನ್ನು ಬರಮಾಡು. ಯಾರಲ್ಲಿ ನರ್ತಕಿಯನ್ನು ಬರಮಾಡಿ? ಆಗಬಹುದು.
ಕರುನಾಳು ಕುರುಭೂಪ ರಾಜೇಶ್ವರ ಕರುನಾಳು ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧೀರ ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧೀರ ಕರುನಾಳು ಕುರುಭೂಪ ರಾಜೇಶ್ವರ ರಿಪು ಭಯಂಕರ ರೂಪ ಮನೋಗರ ರಿಪು ಭಯಂಕರ ರೂಪ ಮನೋಗರ ಚಾಪ ವಿದ್ಯೆಯ ಬಲ್ಲ ಕರುಣನ ಪರಮಾತ್ಮ ರಿಪು ಭಯಂಕರ ರೂಪ ಮನೋಗರ ಚಾಪ ವಿದ್ಯೆಯ ಬಲ್ಲ ಕರುಣನ ಪರಮಾತ್ಮ ಶೋಧರ ಮಾವನ ಕೌರವೇಶ್ವರ ಶೋಧರ ಮಾವನ ಇತದಿ ಚತುರ ಶೋಧರ ಮಾವನ ಇತದಿ ಚತುರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಮೂಜಗ ಮಲ್ಲ ಎಲ್ಲವ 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 ಬಲ್ಲವ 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 ಮೂಜಗ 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 ಮಲ್ಲರ ಮಲ್ಲ ಮಲ್ಲರ ಮಲ್ಲ ಎಲ್ಲವ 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 ಬಲ್ಲವ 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 ಮೂಜಗ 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 ಮಲ್ಲರೆ ಮಲ್ಲ ಮಲ್ಲರೆ ಮಲ್ಲ ಎಲ್ಲವ ಬಲ್ಲವ ಮೂಜಗ ಮಲ್ಲ ಎಲ್ಲವ ಬಲ್ಲವ ಮೂಜಗ ಮಲ್ಲ ಕರುನಾಳು ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧೀರ ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧೀರ ಕರುನಾಳು ಕುರುಭೂಪ ರಾಜೇಶ್ವರ ನೀಲವರ್ಣಧಾರಿ ಚೆಲುವ
ವರ್ಣಧಾರಿ ಈ ಚೆಲುವ ಕೊಳಲನಾದದಿ ಜಗವನ್ನೇ ಮರುಳುಗೊಳಿಪ ಹರಿ ಶೌರಿ ನರ್ತಕಿಯರೇ, ಕೃಷ್ಣ ಏನು ಹೇಳಿದಿರಿ? ಮತ್ತೊಮ್ಮೆ ಹೇಳಿ. ಕೃಷ್ಣನಿಗೀವನು ಕಡುವೈರಿ ನಮ್ಮ ಹಸ್ತಿನಪುರದೊಡೆಯಾಗದ ದಾರಿ ಭೀಮನಿಗೀವನು ಕಡುವೈರಿ ನಮ್ಮ ಹಸ್ತಿನಪುರದೊಡೆಯಾಗದ ದಾರಿ ಇವನಿಗೆ ಸಾಟಿ ಯಾರಿಲ್ಲದರೆಯೊಳಗೆ ಇವನಿಗೆ ಸಾಟಿ ಯಾರಿಲ್ಲದರೆಯೊಳಗೆ ಇವನಿಗೆ ಸಾಟಿ ಯಾರಿಲ್ಲದರೆಯೊಳಗೆ ಇವನಿಗೆ ಸಾಟಿ ಯಾರಿಲ್ಲದರೆಯೊಳಗೆ ಛಲದಲ್ಲಿ ಬಲದಲ್ಲಿ ಛಲದಲ್ಲಿ ಬಲದಲ್ಲಿ ಮಿಗಿಲಿಲ್ಲ ಇವನಿಗೆ ಧಾಮ್ ತತಕ ಜನ ಧೀಮ್ ತತಕ ಜನ ಥೋಮ್ ತತಕ ಜನ ತಕ ದಿನ ತಾಮ್ ಧಾಮ್ ತತಕ ಜನ ಧೀಮ್ ತತಕ ಜನ ಥೋಮ್ ತತಕ ಜನ ತಕ ಜನ ತಾಮ್ ತರಗಡದಿ ಮೇ ತರಗಡದಿ ಮೇ ತರಗಡದಿ ಮೇ ತರಗಡದಿ ಮೇ ತರಗಡದಿ ಮೇ ತರಗಡದಿ ಮೇ ತಕ ಜನ ತಾಮ್ ಧಾಮ್ ತತಕ ಜನ ತಕ ದಿನ ತಾಮ್ Tham tata janata ka dinata Mas tham tata ka janata Tata ka janata Tham tata ka janata Taka de meda ka jano de meda ka jano de meda ka jano de meda ka jano de me jano de me jano da ka de meda ka jano da ka de meda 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 ka taka janata taka janata taka janata Tam tata ka jano di tata ka jano to tata ka jano di tata ka jano ta taka da taka di taka do taka da taka di taka do Tagada, tagadi, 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 tagada, tagada, tagadi, tagado, tagadi, tagada, tagadi. Tag, tadita, tadita, tadigina to tadigina, tadigina, tadigina to tadigina to tadigina to tagada, tagadi, tagado, tagada, tagada, tagadi, tagado, tagadacho, tagadum, tagadum. Tajum, tajum, tajum. Boleh. Tajum, tajum, tajum. Tadigina, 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 tadigina. Ha, tagadi, tagado, tagadi, tagadam da, tagadim dim, tagadum dum, taga, tiga, dimid, dimid tagajun, tadit tagajun dam, tadit tagajun dam, tadit tagajun dam. ಕರುಣಾಳು ಗುರು ಭೂಪರಾಜೇಶ್ವರ ಗುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕರುಣಾಳು ಗುರು ಭೂಪರಾಜೇಶ್ವರ ರಾಜೇಶ್ವರ ರಾಜೇಶ್ವರ ಸಹೋದರ ದುಶ್ಯಾಸನ, ಅಗ್ರಜ, ಈ ನರ್ತಕರಿಗೆ ಸೂಕ್ತ ಬಹುಮಾನವನ್ನು ಕೊಟ್ಟು ಕಳುಹಿಸು. ಆಗಬಹುದು. ದುರ್ಯೋಧನ ತಿಳಿಸುವೆನು. ಪರಮ ಪೂಜ್ಯರಾದ ಆಚಾರ್ಯರೇ, ಕುರು ವೃದ್ಧರೇ, ಕೌರವ ಪಕ್ಷರೇ, ನಾನು ಈ ದಿನ ಪಾಂಡವರ ರಾಯಭಾರಿಯಾಗಿ ಇಲ್ಲಿಗೆ ಬಂದಿರುವುದು.
ಅವರು ಕಳುಹಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ. ಕುರುಪಾಂಡವರ ಭವಿಷ್ಯ ರಾಜ್ಯ ಕಾರ್ಯವು ಈ ದಿನ ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡಬೇಕಾದ್ದರಿಂದ ನಾನು ನಿಮ್ಮ ಮುಂದಿಡುವ ಪ್ರಶ್ನೆಯನ್ನು ಗಮನಿಸಬೇಕು. ಈ ವಿಚಾರದಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಆತುರ ಮುಂತಾದ ಭಾವಗಳನ್ನು ತಿಳಿಸಿ ತೀರ್ಪು ನೀಡಬೇಕಾಗಿರ್ತದೆ. ಹೀಗಾಗಿ ಮಾಡಿದ್ದಲ್ಲಿ ಮುಂದಾಗುವ ಅನರ್ಥಗಳಿಗೆಲ್ಲ ನೀವೇ ಕಾರಣ ಆಗುವಿರಿ. ಈ ಭಾರತ ಭೂಮಾತೆಯನ್ನು ಅಮೃತ ಧಾರೆಯಿಂದ ಅಭಿಷೇಕ ಮಾಡುವಿರೋ, ಈ ಮಾತೃಮೂರ್ತಿಯಿಂದ ರಕ್ತರಸದಿಂದ ತ್ವಯಿಸುವಿರೋ, ಎರಡರಲ್ಲಿ ಒಂದು ಈ ದಿನ ನಿರ್ಣಯಿಸಲ್ಬೇಕಾಗಿದೆ. ಸಭಾಸದರಿ, ಪಾಂಡವರ ವಿನಯ ವಚನ ಕೇಳಿದಿರ. ಅವರು ನೀವು ನೀಡಿದ ದೀರ್ಘ ವೈರ್ಯವನ್ನು ಮರೆಯಲು ಸಿದ್ಧರಿದ್ದಾರೆ. ಲಾಕ್ಷಾಗೃಹದಾನ, ವಿಷಸ್ಪಾರ್ಚನ, ಸರ್ಪಬಂಧ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ತುಂಬಿದ ರಾಜಸಭೆಯಲ್ಲಿ ಪಾಂಚಾಲಿಯ ವಸ್ತ್ರಾಪಹರಣ ಇಂತಹ ಮಹಾಪಾಪಗಳನ್ನು ಮನ್ನಿಸಿ ಶಾಂತಿ ಸಂಧಾನಕ್ಕಾಗಿ ಸಮ್ಮತಿಸುತ್ತಿರುವಾಗ ಇಂತಹ ಸುಸಂದರ್ಭವನ್ನು ವ್ಯರ್ಥಗೊಳಿಸದೆ ನೀವು ತೀರ್ಪು ನೀಡಬೇಕಾಗಿರುತ್ತದೆ. ಈ ಸಂದೇಶದೊಡನೆ ಕುರುಪಿತ ಭೀಷ್ಮರೇ, ಇದು ಯಾವ ಧರ್ಮ? ಭರತ ಭೂಮಿಗೆ ಸ್ವತಂತ್ರರಾರೋ, ಕುರುಕುಲಕ್ಕೆ ಗುರುದ್ರೋಣರೇ, ಇದು ಯಾವ ನ್ಯಾಯ? ಕಪಟ ವಂಚನೆ ಮೋಸ ಹಟ್ಟಹಾಸ, ಅರಸು ಕುಲ ಧರ್ಮ ನಶಿಸಿತೆ ಮಹಾರಾಜ. ಧರಣಿಯಾಳಿದವರೆಲ್ಲ ಮರಳಿ ಬರರೋ, ಧರಣಿಯಾಳಿದವರೆಲ್ಲ ಮರಳಿ ಬರರೋ. ಸಂಧಿ ಬೇಡಲು ಬಂದ ರಾಯಭಾರಿಯು ನಾನು, ಭರತ ವಂಶ ಕುಲಾಂತಕನಲ್ಲವಯ್ಯ. ಭರತ ವಂಶ ಕುಲಾಂತಕನಲ್ಲವಯ್ಯ. ಯಮಸುತ ಭೀಮಾರ್ಜುನನ ಕುಲ ಸಹದೇವ, ಯಮಸುತ ಭೀಮಾರ್ಜುನನ ಕುಲ ಸಹದೇವ, ಸಾಮಾನ್ಯರಂದರಿತು ದುಡುಕಬೇಡ, ಸಮಭಾಗವನಿತ್ತು ಸುಖದಿ ಬಾಳು. ದುರ್ಯೋಧನ ಅವರ ಸಂದೇಶದೊಡನೆ ನನ್ನ ಈ ಸಂದೇಶವನ್ನು ತಿಳಿಸಲು ಮುಂದಿನ ವಿಚಾರಗಳು ನೀವು ಪ್ರಾಜ್ಞರಾದ ನಿಮಗೆ ಸೇರಿದ್ದು. ಬಿಡು ಬಿಡು ನಿಲ್ಲಯ ಸೌರ್ಯವ ದುರ್ಯೋಧನ, ಬಿಡು ಬಿಡು ನಿಲ್ಲಯ ಸೌರ್ಯವ ದುರ್ಯೋಧನ. ದುಡುಕುವುದು ಅನುಚಿತವೈ ದುರ್ಯೋಧನ. ದುಡುಕುವುದು ಅನುಚಿತವೋ, ದುಡುಕುವುದು ಅನುಚಿತವೈ ದುರ್ಯೋಧನ.
ಸಮರ ಅಗ್ರಜ. ಸಮರ ಬೇಡ ದುರ್ಯೋಧನ ಸಮರ ಬೇಡವೇ ಸಮರ ಬೇಡ ದುರ್ಯೋಧನ ಸಮರ ಬೇಡವೇ ತುಡುಕುವುದು ರಾಣುತ್ತಿದ್ದವು ತುಡುಕುವುದು ರಾಣುತ್ತಿದ್ದವು ಸಮರ ಬೇಡವೇ ಸಮರ ಬೇಡ ದುರ್ಯೋಧನ ಸಮರ ಬೇಡವೇ ಪಾಂಡವರಿಗೆ ರಾಜ ಪಾಂಡವರಿಗೆ ರಾಜ ಕೊಟ್ಟು ಆದರಿಸೋದಿಲ್ಲ ಸಮರ ಬೇಡ ದುರ್ಯೋಧನ ಸಮರ ಬೇಡವೋ ದುರ್ಯೋಧನ ಪಾಂಡವರಿಗೆ ಬರಬೇಕಾದ ಹರ್ಣ ರಾಜ್ಯವನ್ನು ಕೊಟ್ಟು ಆದರಿಸು, ಇಲ್ಲದೆ ಹೋದರೆ ಯುದ್ಧವು ಸಿದ್ಧವಾಗುವುದು. ತಾತ, ಈ ವಿಚಾರದಲ್ಲಿ ತಾವು ಸುಮ್ಮನಿರಿ. ಕೊಂಡಾಡಿ ದೇವತೆಯ ಗುರುಕುಲ ದೇವತೆಯ ಕೊಂಡಾಡಿ ದೇವತೆಯ ಕೊಂಡಾಡಿ ದೇವತೆಯ ಗುರುಕುಲ ದೇವತೆಯ ಕೊಂಡಾಡಿ ದೇವತೆಯ ಯೋಧನ ಆಚಾರ್ಯರೇ, ನಾಡು ನಾಡೆಂದು ಕೂಡಿ ಒಡೆದಾಡಿ ನಾಡು ನಾಡೆಂದು ಕೂಡಿ ಒಡೆದಾಡಿ ಅದಿವರಕ್ಕವ ನೋಡಿ ಅದಿವರಕ್ಕವ ನೋಡಿ ಕೊಂಡಾಡಿ ದೇವತೆಯ ಗುರುಕುಲ ದೇವತೆಯ ಕೊಂಡಾಡಿ ದೇವತೆಯ ದೇವಿವರೊಂದಾಗಿ ಜಗತ್ತೆಲ್ಲ ಪ್ರಭುವಾಗಿ ದೇವಿವರೊಂದಾಗಿ ಜಗತ್ತೆಲ್ಲ ಪ್ರಭುವಾಗಿ ಒಂದಾಗಿ ಜಗಕ್ಕೆಲ್ಲ ಪ್ರಭುವಾಗಿ ನಾಯಕ್ಕೆ ತಲೆ ಮಾಡಿ ನ್ಯಾಯಕ್ಕೆ ತಲೆ ಮಾಡಿ ಜ್ಞಾನ ಸುಜನಾಗಿ ಕೊಂಡಾಡಿ ದೇವತೆಯ ಗುರುಕುಲ ದೇವತೆಯ ಕೊಂಡಾಡಿ ದೇವತೆಯ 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 ಯೋಧನ ಪಾಂಡವರಿಗೆ ಬರಬೇಕಾದ ರಾಜ್ಯವನ್ನು ಕೊಟ್ಟು ಆಧರಿಸು, ಕೊಡದೆ ಹೋದರೆ ಯುದ್ಧವು ಸಿದ್ಧವಲ್ಲವೇ ಕೌರವೇಶ್ವರ? ಆಚಾರ್ಯರೇ, ಈ ವಿಚಾರದಲ್ಲಿ ನಿಮ್ಮ ಹಸ್ತಕ್ಷೇಪ ಬೇಕೆ? ತಾವು ಸುಮ್ಮನಿರಿ. ಸುಯೋಧನ, ಓ, ಯಾರು ಮಾತನಾಡುತ್ತಿರುವುದು? ವಿದುರ ಚಿಕ್ಕಪ್ಪ, ನಡೆಯಲಿ ನಿಮ್ಮ ಅರಣ್ಯ ರೋಧನ. ಸುಯೋಧನ, ನನ್ನ ರೋದನವು ಅರಣ್ಯ ರೋದನವೇ. ಆದರೆ ಏನು ಮಾಡಲಿ, ಹಿರಿಯರು ನಿನ್ನಂಥವರಿಗೆ ಸದುಪದೇಶ ಮಾಡಬಾರದೆಂದು ಹೇಳಿದ್ದಾರೆ. ಆದರೆ ಕೆಡುವರನ್ನು ಕಂಡಾಗ ನಾವು ಹಿರಿಯರಾದ ನಾವು ಸದುಪದೇಶ ಮಾಡುವುದು ನಮ್ಮ ಕರ್ತವ್ಯ. ಆದ್ದರಿಂದ ರಾಜ್ಯವೆಲ್ಲವನ್ನೂ ನೀನೇ ಎದುರಿಸು. ನಿನಗೆ ಇಚ್ಛೆ ಇದ್ದಷ್ಟಾದರೂ ಭೂಮಿಯನ್ನು ಕೊಟ್ಟು ಪಾಂಡವರನ್ನು ಆಧರಿಸು. ಚಿಕ್ಕಪ್ಪ,
ಈ ನೀತಿಯನ್ನು ಆ ಪಾಂಡವರಿಗೆ ಹೇಳಲಲ್ಲೇ ಏಕೆ? ನಿಮಗಾಗಲಿ, ಆಚಾರ್ಯರಿಗಾಗಲಿ, ಪಿತಾಮಹರಿಗಾಗಲಿ ನನ್ನೊಬ್ಬನಲ್ಲಿಯೇ ದೋಷವು ಕಂಡು ಬರುವುದು. ಆ ಪಾಂಡವರು ನಿರ್ದೋಷಿಗಳು. ಕುಂತಿ ಪುತ್ರ ಪಕ್ಷಪಾತಿಗಳಾದ ನೀವು ನಿಮ್ಮ ಸ್ವಭಾವಕ್ಕೆ ತಕ್ಕದ್ದನ್ನೇ ಹೇಳಿದಿರಿ. ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಹಳ ಶ್ಲಾಘನೀಯವಾಗಿಯೇ ಮುಗಿಸಿದೆ. ಆದರೆ ನೀವಾರು ಏನು ಹೇಳಿದರೂ ನಿಮ್ಮ ಮರುಳು ಮಾತಿಗೆ ಒಡಂಬಡುವ ಬುದ್ಧಿಹೀನನು ಮಾತ್ರ ಈ ದುರ್ಯೋಧನನಲ್ಲ. ಇದು ಶುದ್ಧ ಕ್ಷತ್ರಿಯನ ರಕ್ತ. ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ಓಹೋ, ಮೇರೆ ಮೀರಿತು. ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ, ದುರಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಕೃಷ್ಣ, ಸಾಕು ಮಾಡು ನಿನ್ನ ವಾಕ್ಪಟುತ್ವ. ಏನು ಹೇಳಿದೆ? ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರ್ಮೈಮಾನವೇ? ಹಾಗಲ್ಲ ಹೇಳುವನು ಕೇಳು. ಈ ಛಲದಂಕಮಲ್ಲ ದುರ್ಯೋಧನನನ್ನು ಸದಬಡಿಯಬೇಕೆಂದನಲ್ಲವೇ ಆ ನಿನ್ನ ಹೊಟ್ಟೆ ಬಾಕ ಭೀಮ. ಅದು ದುರಾಗ್ರಹ. ನನ್ನ ಪ್ರಿಯ ಮಿತ್ರ ಲೋಕೈಕ ವೀರನಾದ ಕರ್ಣನನ್ನು ವಧಿಸಬೇಕೆಂದನಲ್ಲವೇ ಆ ನಿನ್ನ ಶಿಖಂಡಿ ಪಾರ್ಥ. ಕೃಷ್ಣ, ಅದು ದುರಹಂಕಾರ. ಅಭಿಮಾನ್ಯ ಶೂನ್ಯತೆಯಿಂದ ನಿನ್ನಂತಹ ಕಪಟಿಯ ಸ್ನೇಹವನ್ನು ಆ ಪಾಂಡವರು ಬೆಳೆಸಿದರಲ್ಲವೇ ಅದು ದುಸ್ಸಹವಾಸ. ದುರ್ಯೋಧನ ದುಶ್ಯಾಸನರನ್ನು ಪುಡಿಗೈದು ಈ ಭರತಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನು ಹಾರಿಸಲು ಯೋಜನೆ ಮಾಡುತ್ತಿರುವರಲ್ಲವೇ ಆ ನಿನ್ನನ್ನೇ ನಂಬಿಕೊಂಡಿರುವ ಪಾಂಡವರು. ಅದು ದುರಾಶಯ. ಎಚ್ಚೇನು ಕೃಷ್ಣ, ನಾವೇ ಸಮರ್ಥರು, ನಾವೇ ಜಯಶೀಲರು ಎಂಬುದಾಗಿ ತಮ್ಮಷ್ಟಕ್ಕೆ ತಾವೇ ಹೆಮ್ಮೆಗೊಳ್ಳುತ್ತಿರುವರಲ್ಲವೇ ಆ ನಿನ್ನನ್ನೇ ನಂಬಿಕೊಂಡಿರುವ ಬಡಪಾಂಡವರು. ಕೃಷ್ಣ, ಅದು ದುರಭಿಮಾನ. ಎಚ್ಚೇನು ಕೃಷ್ಣ, ನೀವಾರು ಏನೇ ಹೇಳಿದರು ಈ ಛಲದಂಕಮಲ್ಲ ಕೌರವೇಶ್ವರನ ನಿರ್ಧಾರವು ಚಲಿಸದು, ಚಲಿಸಲಾರದು, ಚಲಿಸಲಾಗದು. ಸುಮ್ಮನೆ ಕಂಠಶೋಷಣೆಯಿಂದ ಪ್ರಯೋಜನವಿಲ್ಲ. ನೀನಿನ್ನು ಹೊರಡಬಹುದು. ಅಣ್ಣನ ಮಾತುಗಳು ನನಗೊಪ್ಪಿದವು. ಕುರು ಸಹೋದರರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪಾಗ್ನ ಜ್ವಾಲೆಯು ನಿನ್ನ ಇಂತಹ ಯುದ್ಧದ ಬೀಳು ನುಡಿಗಳಿಂದ ಶಾಂತವಾಗುವುದಿಲ್ಲ ಕೃಷ್ಣ, ಶಾಂತವಾಗುವುದಿಲ್ಲ. ಏಡಿ ಪಾಂಡವರ ಕೂಡಿ ಮಾಡುವುದು ಬೇಡ ಬಲು ಬೇಸರವು, ಬೇಡ ಬೇಡ ಬಲು ಬೇಸರವು, ಬೇಡ ಬೇಡ ಬಲು ಬೇಸರವು. ಏಡಿ ಪಾಂಡವರ ಕೂಡಿ ಮಾಡುವುದು ಬೇಡ ಬೇಡ ಬಲು ಬೇಸರವು, ಬೇಡ ಬೇಡ ಬಲು ಬೇಸರವು, ಬೇಡ ಬೇಡ ಬಲು ಬೇಸರವು. ಕಾಡು ದೊರೆಯದು ನಾಡಿಗೋಗಲಿ ನೀಡಲಾಗದು ರಾಜ್ಯವನು, ನಾಡು ದೊರೆಯದು ಕಾಡಿಗೋಗಲಿ ನೀಡಲಾಗದು ರಾಜ್ಯವನು. ಧರ್ಮ ಪಾಂಡವರ ಮೆಟ್ಟಿ ಮರೆಯದ ದಂಡಿ ನಿಲ್ಲುವೆ ದರೆಯೊಳಗೆ, ಮೆಟ್ಟಿ ನಿಲ್ಲುವೆ ದರೆಯೊಳಗೆ, ನಾ ಮೆಟ್ಟಿ ನಿಲ್ಲುವೆ ದರೆಯೊಳಗೆ. ಬೇಡಿ ಪಾಂಡವರು ಕೂಡಿ ಮಾಡುವುದು ಬೇಡ ಬೇಡ ಬಲು ಬೇಸರವು, ಬೇಡ ಬೇಡ ಬಲು ಬೇಸರವು, ಬೇಡ ಬೇಡ ಬಲು ಬೇಸರವು. ಪಾಂಡವರ ಸೇನಾ ಸಮುದ್ರವನ್ನೇ ಕಲಕಿ ಬಿಡಬಲ್ಲ ಗಂಡುಗಲಿ ನಾವು. ಆ ಪುಂಡ ಭೀಮನ ರುಂಡವನ್ನು ಚೆಂಡಾಡಲು ಈ ದುಶಾಸನನು ಸದಾ ಸಿದ್ಧ. ಹೋಗು, ಸಮರವೇ ಸಿದ್ಧ. ಆ ನಿನ್ನ ಪಾಂಡವರಿಗೆ ತಿಳಿಸು. ಭಲೆ ಸಹೋದರ ಭಲೆ. ದುರ್ಯೋಧನನ ಮೇಲಿನ ಅಗೆ ತೀರದ ಹೊರತು ಈ ರಾಜೇನಿಗೆ ರುಷ್ಟನವು ರುಚಿಸುವುದಿಲ್ಲ. ಚಲಿಸದು ರಾಧೇಯನ ಪಂಥ. ಕೃಷ್ಣ, ಚಲಿಸದು ರಾಧೇಯನ ಪಂಥ ವ್ಯರ್ಥ ನುಡಿಗಳಿಂದ ಮತಿಗೆಟ್ಟು ನುಡಿವಿರೇಕೆ ಮಹಾರಥಿಕರೆಂದೆನಿಸೆ, ಮತಿಗೆಟ್ಟು ನುಡಿವಿರೇಕೆ ಮಹಾರಥಿಕರೆಂದೆನಿಸೆ.
ದುರುಳ ಪೋತ್ತರ ತಿರುವ ಅರಿವ ತನಕ ದುರುಳ ಪೋತ್ತರ ತಿರುವ ಅರಿವ ತನಕ ಶಾಂತಿಯೇ ಈ ಅಂಗಾಧಿಪತಿಗೆ. ರಾಜೇಂದ್ರ ಮಿತ್ರ ಸಂಧಿಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವುದು ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತ ವೀರರಿಗಲ್ಲ. ಕರ್ಣ, ನೀನೂ ಸಹ ಅವರಂತೆಯೇ ಮಾತನಾಡುತ್ತಿರುವ. ಅರ್ಜುನನ ಮೇಲಿನ ವೈಯಕ್ತಿಕ ಪಕ್ಷಪಾತ ಬುದ್ಧಿಯಿಂದ ಇಡೀ ಕುರುಕುಲವನ್ನು ಸಂಹಾರ ಮಾಡಿಸಲು ಯತ್ನಿಸುವೆಯಾ? ಇದು ನಿನ್ನ ಧರ್ಮವೇ ಕರ್ಣ? ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ಕೃಷ್ಣ. ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ದೂತನಾಗಿರಲು ಏಕೆ ದಾತನ್ಯಾರೋ ಇತವ ಮರತಡ ಕೆನಕಿ ಫಲಿಸುವುದೇ ಕೃಷ್ಣ. ಇತವ ಮರತಡ ಕೆನಕಿ ಫಲಿಸುವುದೇ ಮುನ್ನ ಬರುವುದು ವೀರ ಸಮರ. ಪಾಂಡು ತೆನೆಯರು ರಣದಲ್ಲಿ ಸೆಣಸದೆ ಪಾಂಡು ತೆನೆಯರು ರಣದಲ್ಲಿ ಸೆಣಸದೆ ತಂದೆಯ ನಾಟಕ ಆಡಲೆಂದು ಕಳಿಸಿಯರ ತಂದೆಯ ನಾಟಕ ಆಡಲೆಂದು ಕಳಿಸಿಯರೆ ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಜಯವ ವಲ್ಲಭನೇ ಸಲ್ಲದು ನಿನಗೆ ವಲ್ಲಭನೇ ಬಾಮ ವಲ್ಲಭನೇ. ಹಠವಂತರು ನಾವು ದಿಟವಿದು ತಿಳಿ ನೀನು ಹಠವಂತರು ನಾವು ದಿಟವಿದು ತಿಳಿ ನೀನು ಹಠವಂತರು ನಾವು ಹಠವಂತರು ನಾವು ದಿಟವಿದು ತಿಳಿ ನೀನು ದುರದಲ್ಲಿ ಪಾಪನ ತಿರ ಕಡಿದಿರುವೆ ದುರದಲ್ಲಿ ಪಾಪನ ತಿರ ಕಡಿದಿರುವೆ ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಜಯವ ಬಲ್ಲವನೇ ಸಲ್ಲದು ನಿನಗೆ ವಲ್ಲಭನೇ ಕಾಮ ವಲ್ಲಭನೇ. ಕೃಷ್ಣ, ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದಿಲ್ಲ. ಈ ನಿನ್ನ ಧರ್ಮಕ್ಕಿಂತಲೂ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ತನು ಮನ ಧನಗಳನ್ನು ಅರ್ಪಿಸುವ ನನ್ನ ಧರ್ಮವೇ ಮೇಲು. ಯದುಪತಿ, ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾನು ಖಂಡಿತ ಒಪ್ಪುವುದಿಲ್ಲ. ಭಲೇ ಮಿತ್ರ, ಬಲೆ ಭಲೇ. ಬಲೆ ಅಂಗಾದೀಪ ಬಲೆ. ನಿನ್ನೀ ದರ್ಪದ ನುಡಿಗಳಿಂದ ಯಾದವ ಗಣಿಯ ಕಂಠ ಬಿಗಿದಂತಾಯಿತು. ಓಹೋ, ಮೇಲೆ ಮೀರಿತು. ಮದೋನ್ಮತ್ತರಾದವರೊಡನೆ ಮಾತನಾಡುವುದು ರುಚಿತಿಲ್ಲ, ಆದರೂ ಬಾಧಿಸಿಲ್ಲ. ಭೂಮಿ ಸಮಾನ ಶೌರ್ಯ ಭಾರತ ಭೂಮಿ ಜಯಿಸಿದ ಕರೆಸಿ ಅನುಜಾತರ ದರೆಗೆಂದು ಜಾತಿ ಪಡೆ ದರೆಗೆಂದು ಜಾತಿ ಪಡೆ ಕೈರವರೇ ಸೈರಗಳ ತಾಳ ಕೈರವರೇ ಸೈರಗಳ ತಾಳ ಬಾಳೈಬಲ್ ಧರ್ಮದಿಂದ ಸುಮನ ಚರಿತ
ಗದು ಧರ್ಮ ನಿರುತ ಸುಗುಣ ಚರಿತ ಕರುಣ ಬಂದ ಭಾರತ ಭೂಮಿ ಸದೃಢ ಸಮಾಜ ಶೌರ್ಯ ಸಾಹಸ ವಿರಾಜನ ಸಂತರಿ ಭಾರತ ಭೂಮಿ ಸದೃಢ ದುರ್ಯೋಧನ, ನಿನ್ನ ಬಂಧು ಬಾಂಧವರು ಹಿರಿಯರು ನಿನ್ನ ಸಹೋದರನನ್ನು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಕುರುಕುಲವನ್ನೇ ಏಕೆ ಧ್ವಂಸಗೊಳಿಸಲು ಯತ್ನಿಸುವೆ? ಇದು ಏಕೆ ಧ್ವಂಸಗೊಳಿಸುವೆ? ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು, ನಿನ್ನನ್ನು ಯುವರಾಜರೆಂದು ಸನ್ಮಾನಿಸುವರು. ಅವರಿಗೆ ನಿಮ್ಮೆಲ್ಲ ಪ್ರೀತಿ ಮಮತೆ ವಿಶ್ವಾಸದ ಹೊರತಾಗಿ ಮತ್ತೇನು ಬೇಡ. ಇದು ಅತ್ಯಂತ ಮಹತ್ವದ ವಿಚಾರ. ಅಲ್ಪ ಪ್ರಯತ್ನದಿಂದ ಮಹಾ ಫಲವನ್ನೇ ಹೊಂದುವೆ. ಶತ್ರುಗಳು ನಿನ್ನಲ್ಲಿ ಕ್ಷಾಮ ಭಿಕ್ಷೆ ಬೇಡುವರು, ಮಿತ್ರರು ಪುಳಿಕಿತರಾಗಿ ನಿನ್ನನ್ನು ಆಲಗಿಸುವರು. ಪಾಂಡುನಂದನೊಡನೆ ಪ್ರಜಾಪಾಲನೆ ಪವಿತ್ರ ಯಜ್ಞದಲ್ಲಿ ದೀಕ್ಷಿತರಾಗು. ನೀನು ವಿಶ್ವ ಜಗತ್ತಿನಲ್ಲಿ ಅಪ್ರತಿಮ ವೀರನೆನಿಸುವೆ. ದಾನವಿ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಭಕ್ತರ ಸಲುವಾಗಿ, ನಿಮ್ಮಗಳ ಸಲುವಾಗಿ, ಭೀಷಣ ಯುದ್ಧದಲ್ಲಿ ಇಡೀ ಕುಲಕುಲವನ್ನು ಉದ್ಧರಿಸುವ ಸಲುವಾಗಿ ನಿನ್ನಲ್ಲಿ ಸಂಧಿ ಭಿಕ್ಷೆ ಬೇಡುತ್ತಿರುವ ಭಿಕ್ಷೆ ಪ್ರದಾನ ಮಾಡು ಗೌರವೇಶ್ವರ. ಯದುಪತಿ, ಇದರಲ್ಲಿ ನನ್ನ ಅಪರಾಧವೇನಿದೆ? ಮಾವ, ಪಾಂಡವರು ಜೂಜಾಡಿ ರಾಜ್ಯಕೋಶಾದಿಗಳನ್ನು ಕಳೆದುಕೊಂಡದ್ದು ನಮ್ಮ ತಪ್ಪೇ ಇಲ್ಲವಲ್ಲ? ಸತ್ಯ ಪರಿಪಾಲನೆಗಾಗಿ ಅಜ್ಞಾತವಾಸ ಮಾಡಿದ್ದು ಅಧರ್ಮದ ಕಾರ್ಯವೋ? ಹಾಗೆಂದು ಹೇಳಿದವರಾರು? ಕೇಳು ವಾಸುದೇವ, ಈ ವಿಶಾಲವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ಛಲದಂಕಮಲ್ಲ ದುರ್ಯೋಧನನಿಗೆ ಹೊರತಾಗಿ ಮತ್ತಾರಿಗೂ ಸಾಧ್ಯವಿಲ್ಲ. ಆ ಪಾಂಡವರು ಕ್ಷಾತ್ರ ಧರ್ಮ ವಿಹುದೇ ಆ ಹೇಳಿ ಪಾಂಡವರಲ್ಲಿ. ಕೃಷ್ಣ, ಕ್ಷಾತ್ರ ಧರ್ಮ ವಿಹುದೇ ಆ ಹೇಳಿ ಪಾಂಡವರಲ್ಲಿ ರೂಢಿಯೊಳಗ ಬರದಂತು ಶ್ರೇಷ್ಠರನಿ ಪರೈ. ಮೂಢತನವಿದೆಲ್ಲವೇ ಈ ಸಂಧಿಯ ಬಯಕೆ. ಕೃಷ್ಣ, ಮೂಢತನವಿದಿಲ್ಲವೇ ಈ ಸಂಧಿಯ ಬಯಕೆ, ಅರಿದು ನೀರಿದೆಲ್ಲವಾ ಅರಿದು ನೀರಿದೆಲ್ಲವ ಬ್ರೌಢಿ ಮೂಡಿದೆಯ ಮುಕುಂದ ಮುಕುಂದ ಮುಕುಂದ. ಕೃಷ್ಣ, ಆ ಪಾಂಡವರಿಗೆ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನ. ಧರ್ಮ ಬೀರುಗಳಾದ ಅವರುಗಳ ಕೈಯಲ್ಲಿ ಈ ವಿಪುಲವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅವಮಾನವು ನನ್ನಿಂದಾಗದು. ಕೃಷ್ಣ, ಯುದ್ಧದ ಭಯವನ್ನು ತೋರಿಸುವೆಯಾ ಜನಾರ್ದನ? ಯುದ್ಧವು ಕ್ಷತ್ರಿಯನ ಧರ್ಮ, ಅರ್ಥ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಕ್ಷತ್ರಿಯನೆಂದು ಯುದ್ಧಕ್ಕೆ ಭಯಪಡುವುದಿಲ್ಲ, ಭಯಪಡಲಾರ, ಭಯಪಡಿಸಲಾಗದು. ಸ್ಥಿರಾಗ ದುರ್ಯೋಧನ, ನಿನ್ನ ಅಭಿಷ್ಟಿಯು ಯುದ್ಧವೇ ಆಗಿದ್ದರೆ ಖಂಡಿತವಾಗಿಯೂ ನೀನು ಅದನ್ನೇ ಹೊಂದುವೆ. ಇದು ಯುದ್ಧವಲ್ಲ, ನಿನ್ನ ಭಯಂಕರ ಆತ್ಮಹತ್ಯೆ. ಪಾಪಾಶಯ, ಕುರುಕುಲದ ಕಳಕ ಸ್ವರೂಪನೇ. ನಿನ್ನ ಅಪರಾಧಗಳು ಏನೆಂದು ಕೇಳಿದ್ದೀಯಾ? ನಿನ್ನ ಅಪರಾಧಗಳು ಅನನ್ಯ, ಅಗಣ್ಯ. ವಾರಣಾವತಾರದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಗರ್ಭಿದ ನೀನು ಈ ಶಕುನಿಯ ಸಹಲೆಯಂತೆ ಕವಡದೂತಕ್ಕೆ ಎಳೆತಂದದ್ದು ಮರ್ತೀಯಾ? ಕವಡದೂತಕ್ಕೆ ಎಳೆತಂದದ್ದು ಮರ್ತೀಯಾ? ಸಹೋದರ ಪತ್ನಿಯನ್ನು ತುಂಬಿದ ರಾಜ್ಯಸಭೆಗೆ ಎಳೆತಂದು ನೀನು ಮಾಡಿದ ಅವಾಚ್ಯ ಅಪರಾಧಗಳು ಅನಂತ ಕಾಲದ ಧೂಮಕೇತುವಿನಂತೆ ನಿನ್ನ ಸ್ಮೃತಿಯನ್ನು ಹಿಂಬಾಲಿಸುತ್ತನ್ನುವುದನ್ನು ಮರೆಯಬೇಡ. ಭೀಷ್ಮ, ದ್ರೋಣ, ಗುರುಜನ ಮಾತನ್ನು ನಿರಾಕರಿಸಿದ ನಿನಗೆ ಕೀರ್ತಿ ಶ್ರೇಯಸ್ಸು ಎಂದಿಗೂ ಲಭಿಸಲಾರದು. ಅದು ನಿನ್ನ ಭ್ರಮೆ. ಕೃಷ್ಣ, ಅದು ನಿನ್ನ ಭ್ರಮೆ. ಕೆಟ್ಟರೂ ಸರಿಯ ಕಟ್ಟ ಕಡೆಯದಾಗಿ ದಿಟ್ಟ ನಿರ್ಧಾರವನ್ನು ಹೇಳುತ್ತೇನೆ ಕೇಳು. ಒಂದೊಂದು ದಿನ
ಈ ದಿಟ್ಟದೆಯ ಧೀಮಂತನನ್ನು ನೋಡಿ ಚಪ್ಪಾಳೆ ತಟ್ಟಿ ನಕ್ಕಳಲ್ಲ. ಆ ಕುಲಟೆ ಪಾಂಚಾಲಿ ಒಂದೇ ತೊಟ್ಟನು ಛಲವನ್ನು ಪಾಂಡವರನ್ನು ಕಾಡಿಗಟ್ಟಬೇಕೆಂದು ಕೃಷ್ಣ ನಿರ್ಧರಿಸಿ ಕಾಡಿಗಟ್ಟಿದೆ. ಈಗ ಕಲಿಪುರುಷನಂತೆ ಹೋರಾಡಬೇಕೆಂದಿರುವ ನನ್ನಿಚ್ಛೆಗೊಂದು ಸದಾವಕಾಶ. ಭೂತ ಪ್ರೇತಗಳೊಡೆಯನಾದ ಕಾಲಭೂತೇಶ್ವರನೇ ಕಾಲ್ತೆರೆದು ಸದನಕ್ಕೆ ನಿಂತರೂ ಸರಿಯೇ. ಕಲಿವಂಶದಿಂದ ಉದ್ಭವಿಸಿದ ಈ ಕುರುವಂಶವು ರಕ್ತದ ಕುಳಿಯಲ್ಲಿ ಚಲ್ಲಾಡಿದರೂ ಸರಿಯೇ. ಹಸ್ತಿನಾವತಿಯ ರತ್ನ ಸಿಂಹಾಸನಾಧೀಶ್ವರ ಈ ಛಲದಂಕ ಮಲ್ಲ ಕೌರವೇಶ್ವರನು ಈ ಹಸ್ತಿನಾವತಿಯ ಮಸಣದ ಮಣ್ಣಲ್ಲಿ ಮಣ್ಣಾಗಿ ಹೋದರೂ ಸರಿಯೇ. ಛಲವನ್ನು ಬಿಡುವುದಿಲ್ಲ ಕೃಷ್ಣ, ನೆಲವನ್ನು ಕೊಡುವುದಿಲ್ಲ. ಕೇಳು ಮುರಹರಿಯೇ ಹಠ ಮಾಡಿ ಜಗಲಿ ಅವ ಅಕ್ಷವ. ಕೇಳು ಮುರಹರಿಯೇ ಹಠ ಮಾಡಿ ಗೆಲ್ಲಲಿ ಅವ ಅಕ್ಷವ. ಛಲವನ್ನು ಬಿಡದ ನೆಲವನ್ನು ಕೊಡದ, ಛಲವನ್ನು ಬಿಡದ ನೆಲವನ್ನು ಕೊಡದ. ಹೊಲವ ಜಯಿಸಿ ಬಲು ಘನಮುದದಿಂದಲೇ, ಹೊಲವ ಜಯಿಸಿ ಬಲು ಘನಮುದದಿಂದಲೇ ಕೊಡುವುದಿಲ್ಲ ಹೋರಾಟ. ಕಟ್ಟ ಪಡೆಯ ಮಾತಿದ್ದು ಸಾರಿ ಬೇಡ ಕೊಡುವುದಿಲ್ಲ ಹೋರಾಟ. ಆ ಪಾಂಡು ನನ್ನೊಡನೆ ಯುದ್ಧವ, ಆ ಪಾಂಡು ನನ್ನೊಡನೆ ಯುದ್ಧವ ಮಾಡಿ ಗೆಲ್ಲಲ್ಲಿ ರಾಜ್ಯ ನೋಡಿ ಕೊಳ್ಳುವೆನ. ನೋಡಿ ಗೆಲ್ಲಲ್ಲಿ ರಾಜ್ಯ ನೋಡಿ ಕೊಳ್ಳುವೆನ ಕೊಡುವುದಿಲ್ಲವೋ ರಾಜ್ಯವ. ಪಡೆಯ ಮಾತಿದ್ದು ಸಾರಿ ಬೇಡ ಕೊಡುವುದಿಲ್ಲವೋ ರಾಜ್ಯವ. ಕೃಷ್ಣ ಕೊಡುವುದಿಲ್ಲವೋ ರಾಜ್ಯವ. ಕೃಷ್ಣ ರಾಜ್ಯ ಸಂಪಾದಿಸುವುದು ಸಂಧಾನದಿಂದಲ್ಲ, ಅದು ರಣಾಂಗಣದಲ್ಲಿ ವೀರರತಿಕರ ಘೋಷದಲ್ಲಿ ಶಸ್ತ್ರಾಸ್ತ್ರಗಳ ಸ್ಪರ್ಶ ಸ್ಪಂದನದಲ್ಲಿ. ಕೃಷ್ಣ ಛಲತೊಟ್ಟು ಮಾಡುವೆನ ಯುದ್ಧ, ಸತ್ತರೆ ವೀರ ಸ್ವರ್ಗ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಇದೇ ನನ್ನ ಕಟ್ಟಕಡೆಯ ಸಂದೇಶ. ಹೋಗು ನಿನ್ನ ಪಾಂಡವರಿಗೆ ಯುದ್ಧಕ್ಕೆ ಶಸ್ತ್ರಾಸ್ತ್ರಗಳನ್ನು ಸಿದ್ಧಪಡಿಸಿ ಕೋ ಎಂದು. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ಬಂಧನಾಗದೆ ಮುಂದಾಲೋಚಿದು ದುಚಿತ, ಅಂದನಾಗದೆ ಮುಂದಾಲೋಚಿತು ದುಚಿತ. ಸಂಧಿಗಾಗಿ ಬಂದವನನು ನೆಂದಿರುವುದನುಚಿತ, ಸಂಧಿಗಾಗಿ ಬಂದವರನು ನೆಂದಿರುವುದನುಚಿತ. ಧರ್ಮದಿಂದ ಮೆರೆಯಬೇಡವೈ ಸುಯೋಧನ, ಧರ್ಮದಿಂದ ಮೆರೆಯಬೇಡವೈ. ಪದೇ ಪದೇ ಅದೇ ವಿಷಯ ಬದಲದಿರುವ ಮಾಧವ, ಪದೇ ಪದೇ ಅದೇ ವಿಷಯ ಬದಲದಿರಲು ಮಾಧವ. ಅಣುಕು ನುಡಿಗಳಲ್ಲಿ ರಕ್ತದ ಕಣ ಕಣವು ಕುಯ್ದು, ಅಣುಕು ನುಡಿಗಳಲ್ಲಿ ರಕ್ತದ ಕಣ ಕಣವು ಕುಡಿದು ಮುಗಿಸದವರನ್ನು ಮುಗಿಸಲು ಕೊಡ ತೊಟ್ಟಿರುವ ಕಣಗಿದ ಕಲ ಕೇಸರಿಯ ಪದೇ ಪದೇ ಅದೇ ವಿಷಯ ಬದಲದಿರಲು ಮಾಧವ. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ರಣದೊಳು ನಿನ್ನ ಸೋತ್ತಡಗಿಸುವ ಮಹಾಬಲಾಢ್ಯರು ಗಳಿಹರೈ. ರಣದೊಳು ನಿನ್ನ ಸೋತ್ತಡಗಿಸುವ ಮಹಾಬಲಾಢ್ಯರು ಗಳಿಹರೈ. ಅವರ ಆಕ್ರೋಶವ ಶಮನಗೊಳಿಸಲು, ಅವರ ಆಕ್ರೋಶವ ಶಮನಗೊಳಿಸಲು ನಿನಗೆ ನೀಡಿಹೇನು ಸಂಧಿಸು ಯೋಗವ.
ವೇಗವ ಉಲ್ಲಾಸ ಪಡುನೆ. ನಿಲ್ಲಿಸೋ ಮುಂದ ನಿನ್ನ ಅಡಗದ ನುಡಿಗಳ ನಿಲ್ಲಿಸೋ ಮುಕುಂದ ನಿನ್ನ ಅಡಗದ ನುಡಿಗಳು ಕಡಕಿಗೆ ಕೌರವನ ಕ್ರೋಧೋಗ್ರಯಂ ಕಡಕಿಗೆ ಕೌರವನ ಕ್ರೋಧಾಗ್ರಯಂ ಸಲ್ಲದ ಮಾತುಗಳಾಡಿ ಸೊಲ್ಲಬೇಡ ಸಲ್ಲದ ಮಾತುಗಳಾಡಿ ಸೊಲ್ಲಡಗಿಸಿಕೊಳ್ಳಬೇಡ. ಯಾರಿಹರೋ ಈ ಛಲದಂಕ ಮಲ್ಲನೊಡನೆ ಹೋರಾಡಿ ಗೆಲ್ಲುವವರು. ಪುರುಷೋತ್ತಮನೋಯ್ ದುರಹಂಕಾರವ ತೋರಿದೆಯಾದೊಡನೆ. ಪುರುಷೋತ್ತಮನೋಯ್ ದುರಹಂಕಾರವ ತೋರಿದೆಯಾದೊಡನೆ. ಹರುಷದಿಗೊಳ್ಳವ ಪುರುಷಾಸನ ಹರುಷದಿಗೊಳ್ಳವ ಪುರುಷಾಸನ ಕ್ಷಣದೊಳ್ ಹದ ಪತನ. ಎಂಜಿವನನ್ನು ಈ ಸಮಯ ಬಂದಿರುವುದು ಅನುಚಿತ. ಎಂಜಿವನನ್ನು ಈ ಸಮಯಗಳು ಬಂದಿರುವುದು ಅನುಚಿತ. ಸಮಯ ವ್ಯಕ್ತಗೊಳಿಸದೆ ಆವರಿಸಲಿ ಭೂತನ. ಸಮಯ ವ್ಯಕ್ತಗೊಳಿಸದೆ ಆವರಿಸಲಿ ಭೂತನ. ಸರ್ಪದಿಂದ ನುಡಿಯಬೇಡವೈ ಸುಯೋಧನ. ಸರ್ಪದಿಂದ ಮೆರೆಯಬೇಡವೈ. ಸರ್ಪದಿಂದ ಮೆರೆಯಬೇಡವೈ ಸುಯೋಧನ. ಸರ್ಪದಿಂದ ಮೆರೆಯಬೇಡವೈ. ಕಡೆಗೂ ನನ್ನ ಸಂದೇಶವನ್ನು ತಿರಸ್ಕರಿಸಿಯೇ ಬಿಟ್ಟಿಯ ಕುರುಕುಲಗದ ಪುರಸ್ಕರಿಸಲಾರದ ಸಂದೇಶವನ್ನು ತಿರಸ್ಕರಿಸಿದ್ದು ಸದಿಯಲ್ಲವೇ ಇಳ್ಕೊಳ ಕಳಂಕ ಸ್ವರೂಪನೇ. ನಿನ್ನ ವರ್ತನೆ ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ತಕ್ಕ ಶಿಕ್ಷೆ ನೀವೇ ನಿರ್ಧರಿಸಬೇಕು. ಅದನ್ನು ಯಾರು ನಿರ್ಣಯಿಸಬೇಕಾಗಿಲ್ಲ. ನಾನಾಗಲೇ ನಿರ್ಣಯಿಸಿ ಮುಖ್ಯ ಸಲಹೆ ಇತ್ತಿದ್ದೇನೆ. ಏನೆಂದು? ಯಾರಿಗೆ? ಸಾರ್ವಭೌಮನಿಗೆ. ಏನೆಂದು? ಅದನ್ನು ನನ್ನ ಬಾಯಿಂದ ಕೇಳಿ ತಿಳಿದುಕೊಳ್ಳುವ ಬದಲು ಸಾರ್ವಭೌಮ ಕೃಷ್ಣ, ನಮ್ಮ ಸೋದರ ಮಾವನವರು ಆಗಲೇ ನನಗೆ ಉಚಿತವಾದ ಸಲಹೆಯನ್ನು ನೀಡಿದ್ದಾರೆ. ಓಹೋ, ಸೋದರ ಮಾವನ ಸಲಹೆಯಿಂದ ಮೇಲೆ ಅದು ಬಹಳ ಅದ್ಭುತವಾಗಿಯೇ ಇರುತ್ತದೆ. ಹೌದು, ನಿಮ್ಮ ಅದ್ಭುತವಾದ ಸತ್ಕಾರಕ್ಕೆ ಅದ್ಭುತವಾದ ಸತ್ಕಾರವದು. ನಿಮ್ಮ ಅದ್ಭುತ ಸತ್ಕಾರವನ್ನು ಅತ್ಯದ್ಭುತವಾಗಿಯೇ ಸ್ವೀಕರಿಸುವೆನು. ಸಹೋದರ ದುಶ್ಯಾಸನ, ಅಗ್ರಜ, ಈ ಮಾಯಾವಿ ಕೃಷ್ಣನನ್ನು ಈಗಲೇ ಬಂಧಿಸವು. ಏನು? ಯಾರನ್ನು ಬಂಧಿಸುವ ಮಂದಮತಿಗಳಿಲ್ಲ. ನಿನ್ನ ಅಂಗಾಂಗಗಳನ್ನು ಬಂಧಿಸಿ ನಿನ್ನ ದುಡುಕುತನಕ್ಕೆ ತಕ್ಕ ಬುದ್ಧಿಯನ್ನೇ ಕಲಿಸುವೆವು. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಯಿಂದ ಗಾಳಿಯನ್ನು, ಮರಳಿಂದ ಸಾಗರವನ್ನು ಪ್ರತಿಬಂಧಿಸಲೆತ್ತಿಸುವ ಅದೆಂದಿಗೂ ಆಗತಕ್ಕ ಮಾತಲ್ಲ. ಯೋಗಮಾಯೆ, ಜಾಗಗಳಾಗು, ಎಲ್ಲೆಲ್ಲೋ ಕೃಷ್ಣನ್ನೇ ಕಾಣುವಂತೆ ಮಾಡು. ಅಲ್ಲಿಯೂ ಕೃಷ್ಣ ಮಾಯೆ ಮಾಯೆ. ಇದಕ್ಕಿಂತಹ ದುಶ್ಯಕನ ಪ್ರಾತಃ ಕಾಲದ ಉದಯಗೀತವು ಮೃತ್ಯುವಿನ ಕ್ರೋಧಿಸುವಂತೆ ಕೇಳಿ ಬರ್ತಿರುವುದಲ್ಲ. ಇದರಿಂದ ನನ್ನ ಕುಮಾರನಿಗೆ ಯಾವ ಅಮಂಗಳವಾಗುವುದು ಏನು ಕಾಣಿದೆ? ಅಮ್ಮ, ಯಾರು? ಬಾಪುತ್ರ, ನಾನು ನಿನ್ನ ಸಲುವಾಗಿ ಕಾದಲಾಗಿದ್ದೆ. ಅಮ್ಮ, ಅಮ್ಮ, ನಾನು ಈ ದಿನ ಯುದ್ಧಕ್ಕಾಗಿ ಹೊರಟಿರುವೆನು. ನನ್ನನ್ನು ಆಶೀರ್ವದಿಸುವ ಜನನೇ. ಯುದ್ಧ? ಇದೆಂತಹ ಕೆಟ್ಟ ಸುದ್ದಿ ಕುಮಾರ. ಯುದ್ಧಕ್ಕೆ ನೀನು ಯಾಜ್ಞೆಯನ್ನು ಕೊಟ್ಟವರಾರು? ಅಮ್ಮ, ಈ ದುರ್ಯೋಧನನ ಬಾಹುಗಳಲ್ಲಿ ಶಕ್ತಿ ಇರುವವರೆಗೂ ದುರ್ಯೋಧನನು ಯಾರ ಆಜ್ಞೆಯನ್ನು ಬೇಡುವುದಿಲ್ಲ ತಾಯಿ. ನಮ್ಮ ಸಮಸ್ತ ಸೈನ್ಯವು ಕುರುಕ್ಷೇತ್ರದಲ್ಲಿ ಸಮ್ಮಿಳಿತವಾಗಿರುವುದು ನಿಮಗೆ ತಿಳಿಯದೇ ತಾಯಿ? ತಿಳಿದಿದ್ದೆನು, ಆದರೆ ಅದನ್ನು ಪಾಂಡವರನ್ನು ಹೆದರಿಸುವುದ ಆಟವೆಂದು ನಂಬಿದ್ದೆನು. ನ್ಯಾಯ, ನೀತಿ, ಮನುಷ್ಯತ್ವಕ್ಕೆ ತಿಲಾಂಜಲಿಯನ್ನು ಕೊಟ್ಟು ನೀನು ನಿಜವಾಗಿಯೂ ಯುದ್ಧವನ್ನು ಪ್ರಾರಂಭಿಸಿರುವ ಎಂದು ಮಾತ್ರ ನಾನು ತಿಳಿದಿರಲಿಲ್ಲ. ಅಮ್ಮ, ಯುದ್ಧವು ಕ್ಷತ್ರಿಯನ ಧರ್ಮ, ಅದನ್ನು ನಾನು ಪಾಲಿಸುತ್ತೇನೆ. ಯುದ್ಧವು ಮನುಷ್ಯ ನಾಶ, ನೀತಿಯ ಪ್ರಳಯ, ಧರ್ಮದ ಮಹಾವಿಪ್ಲವ. ಕುಮಾರ, ನನ್ನ ಮಾತನ್ನು ಕೇಳು. ನಿನ್ನ ಗೃಹದ್ವಾರದಲ್ಲಿ ಕೈ ಜೋಡಿಸಿ ನಿಂತಿರುವ ಶಾಂತಿ ದೇವಿ ನಿರಾಕರಿಸಿ ಘನ ಘೋರ ಯುದ್ಧಕ್ಕೆ ಆಹ್ವಾನ ಕೊಡಬೇಡ ಮಗನೇ. ಅಮ್ಮ, ಈ ಅಪೌರುಷವಾದ ಮಾತುಗಳನ್ನು ಕೇಳಿ ಕೇಳಿ ಬೇಸತ್ತಿರುವೆನು ತಾಯಿ. 100 ಜನ ವೀರಪುತ್ರರನ್ನು ಎದ್ದ ವೀರ ಮಾತೆಯು ಒಂದು ಅತ್ಯಲ್ಪ ಯುದ್ಧಕ್ಕಾಗಿ ಇಷ್ಟೊಂದು ಖಾತರಳಾಗುವುದೇ? ಯುದ್ಧವು ಕ್ಷತ್ರಿಯನ ಧರ್ಮ. ಧರ್ಮದ ರಹಸ್ಯ
ದುಡುಕಿನ ಕೆಡಬೇಡ ಕೆಡುಕ ನಾಚಿಸಬೇಡ ಅಮ್ಮ ಕೆಡಬೇಡ ಕೆಡುಕ ನಾಚಿಸಬೇಡ ಪಾಂಡವರೊಡನೆ ದ್ವೇಷವಿಲ್ಲಬೇಡ ಪಾಂಡವರೊಡನೆ ದ್ವೇಷವಿಲ್ಲಬೇಡ ಪಾಂಡವರ ಸೋದರ ಸಮರ ಅಮ್ಮ ಗುರು ಪಾಂಡವರ ಸೋದರ ಸಮರ ಸಾಧಿಸಲಿರುವೆ ಕುಮಾರ ಅಮ್ಮ ಸಾಧಿಸದಿರು ನೀರಣದೊಳು ವೀರ ಸಾಧಿಸದಿರು ನೀರಣದೊಳು ವೀರ ಚಲಬೇಕೆ ಕುರುನಂದನ ನಿನ್ನ ಜಲದಾತಿರೇ ಚಲಬೇಕೆ ಅಮ್ಮ ಕುಮಾರ ಈ ಕಡು ನುಡಿಗಳಲ್ಲಿ ನುಡಿಯದು ಅಮ್ಮ ಈ ಕಡು ನುಡಿಗಳಲ್ಲಿ ನುಡಿಯದು ಸಾಕು ನಿನ್ನ ನೀತಿ ಬೋಧೆ ಕೇಳಲು ಅಮ್ಮ ಸಾಕು ನಿನ್ನ ನೀತಿ ಬೋಧೆ ಕೇಳಲು ಕುರುಪತಿಗ ಸಮರಿಹರ ಧರೆಯೊಳಗೆ ಭಯವೇ ಇನ್ನ ಗಾಂಧಾರಿ ದೇವಿಯ ಭೀಮಂತವದನೆ ಭಯವೇ ಮಾತೆಯೇ ಅಮ್ಮ ಕುಮಾರ ವರಗಾಂಧಾರನ ವಂಶದ ಸದಸುಧರ ಪಡೆದ ಮಹಾಜನನಿ ಅಮ್ಮ ವರಗಾಂಧಾರನ ವಂಶದ ಸದಸುಧರ ಪಡೆದ ಮಹಾಜನನಿ ವ್ಯಾಕುಲವೇಕೆ ಕೊಳಗಿರುವುದಿಲ್ಲೇ ಅಮ್ಮ ವ್ಯಾಕುಲವೇಕೆ ಕೊಳಗಿರುವುದಿಲ್ಲದೆ ಛಲದಂತ ಮಗುಲನ ಛಲ ಕೊಡು ಕೊಡಿಯದೆ ಛಲದಂತ ಮಗುಲನ ಛಲವನ್ನು ಕೊಡಿಯದೆ ಭಯಬೇಕೆ ಬಿಡು ಅಮ್ಮ ಭಯಬೇಕೆ ಬಿಡು ಮಾತೆಗೆ ಭಯಬೇಕೆ ಬಿಡು ಮಾತೆಗೆ ಕುಮಾರ ಧರ್ಮದ ರಹಸ್ಯವನ್ನು ನೀನು ತಿಳಿಲಾರೆ ಅದನ್ನು ತಿಳಿಯುವ ಇಚ್ಛೆ ಇದ್ದರೆ ಪಾಂಡವರಿಗೆ ನ್ಯಾಯವಾಗಿ ಕೊಡಬೇಕಾಗಿರುವ ರಾಜ್ಯವನ್ನು ಕೊಟ್ಟು ಅವರೊಡನೆ ಸಮಾನ ಭಾವದಿಂದ ರಾಜ್ಯವನ್ನಾಡು ಅಮ್ಮ ಪಾಂಡವರು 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 ಮಾಡಿದ್ದು ಧರ್ಮ ಸಮ್ಮತವಾದರೆ ಆ ಧರ್ಮಕ್ಕೆ ನನ್ನ ಶತಾಧಿಕ ಪುರಸ್ಕಾರವಿರಲಿ. ಪತ್ನಿಯ ಅಪಮಾನವನ್ನು ಎದುರಿಗೆ ನೋಡುತ್ತಾ ಕುಳಿತಿರುವುದು ಕ್ಷತ್ರಿಯ ಧರ್ಮವಂತಿರಲಿ, ಮಾನವ ಧರ್ಮವಂತೂ ಅಲ್ಲ ತಾಯಿ. ನನ್ನ ಪತ್ನಿ ಭಾನುಮತಿಗಾಗಲಿ ಅಥವಾ ನನ್ನ ಅಂತಃಪುರದ ಓರ್ವ ದಾಸಿಗಾಗಲಿ ಇಂತಹ ಅಪಮಾನವಾಗಿದ್ದರೆ ನಾನೇನು ಮಾಡುತ್ತಿದ್ದೆ ಬಲ್ಲೆಯ ತಾಯಿ? ಏನು ಮಾಡುತ್ತಿದ್ದೆ ಕುಮಾರ? ಅಮ್ಮ, ಸಮಗ್ರ ಪೃಥ್ವಿಯ ಪ್ರತಿಕಕ್ಷಿಯಾಗಿ ನಿಂತಿದ್ದರೂ ಸಹ ಲೆಕ್ಕಿಸದೆ ಅವಮಾನವನ್ನು ಪ್ರತಿರೋಧಿಸುತ್ತಿದ್ದೆ. ಆದರೆ ಆ ಧರ್ಮಧುರೀಣರಾದ ಪಾಂಡವರು ಮಾಡಿದ್ದು ಏನು ತಾಯಿ? ಒಬ್ಬ ನಿಸ್ಸಹಾಯಕನಾದ ಹೇಡಿಯೂ ತಾಳುವಂತಹ ತಾಟಸ್ಥ ಮನೋಭಾವ. ಅದಕ್ಕೆ ಅಮ್ಮ, ಪಾಂಡವರೆಂದರೆ ನನಗೆ ಅಷ್ಟೊಂದು ದ್ವೇಷ. ಪಾಂಡವರೆಂದರೆ ನನಗೆ ಅಷ್ಟೊಂದು ದ್ವೇಷ. ಧರ್ಮವೀರುಗಳಾದ ಅವರುಗಳ ಕೈಯಲ್ಲಿ ನಮ್ಮ ಶಂತನು ದುಷ್ಯಂತಾದಿ ಪೂರ್ವಜರ ಪುಣ್ಯ ಸ್ಮೃತಿಯನ್ನು ದುಷ್ಕೀರ್ತಿ ಕಳಂಕದಿಂದ ಉದ್ಧಾರ ಮಾಡುವುದೇ ಈ ಯುದ್ಧದ ಉದ್ದೇಶ. ಅದಕ್ಕಾಗಿ ದೀಕ್ಷಾಬದ್ಧನಾಗಿರುವೆನು. ನನ್ನನ್ನು ಹರಸಿ ಅನುಜ್ಞೆಯನ್ನು ಕೊಡುತ್ತಾಯಿ. ಇಂತಹ ಧರ್ಮಯುದ್ಧಕ್ಕೆ ನನ್ನ ಆಶೀರ್ವಾದ ಅಷ್ಟೊಂದು ಅಗತ್ಯವೇ? ಅದನ್ನು ನೀನು ಹೊಂದಲಾರೆ, ಹೊರಟು ಹೋಗು. ಅಮ್ಮ, ಮಾತೃವಾಕ್ಯವನ್ನು ತಿರಸ್ಕರಿಸಿದೆನೆಂಬ ಹಣೆಪಟ್ಟಿಯು ನನಗೆ ಶಾಶ್ವತವಾಗಿ ಇದ್ದರೂ ಸರಿಯೇ, ನನ್ನ ಶತ್ರುಗಳಾದ ಪಾಂಡವರನ್ನು ಯುದ್ಧಕ್ಕೆ ಆಹ್ವಾನಿಸೇ ಬಿಡುತ್ತೇನೆ. ನೀನು ಆಹ್ವಾನಿಸಿದ ನಿನ್ನ ಶತ್ರುವನ್ನಲ್ಲ, ನನ್ನ ಮೃತ್ಯುವನ್ನು. ಅಮ್ಮ,
ಹಸ್ತಿನಾವತಿ ರತ್ನ ಸಿಂಹಾಸನವು ರಕ್ತನ ಮಡುವಿನಲ್ಲಿ ಮುಳುಗಿ ಹೋಗುವುದು. ಹಸ್ತಿನಾವತಿಯ ಬದಿಯಲ್ಲಿ ಹರಿತಿರುವ ಗಂಗಾ ನದಿಯು ಕೆನ್ನೀರ ಕಾಲುವೆಯಾಗಿ ಹರಿಯುವುದು. ಹಸ್ತಿನಾವತಿ ಸುಮಂಗಲಿಯರು ತಮ್ಮ ತಮ್ಮ ಮಾಂಗಲ್ಯಗಳನ್ನು ಕೈಲಿ ಹಿಡಿದು ನಿಲ್ಲುವರು. ನೀನೇನು ಮಾನವನೋ ಅಥವಾ ದಾನವನೋ? ಅಮ್ಮ, ಎಂದಿನಿಂದ ನಾನು ಮಾನವನಲ್ಲ ತಾಯಿ, ಮಾನವ ರೂಪದ ದುರ್ದಾನವ. ನೀನು ದಾನವನಾದೆಯಿಂದ ಮೇಲೆ ನಡೆಯಬೇಕಾದೆಲ್ಲವೂ ನಡೆದೇ ತೀರಬೇಕು. ಬಾಪುತ್ರ, ನನ್ನ ಎದುರಿನಲ್ಲಿ ಕುಳಿತುಕೋ. ಅಮ್ಮ, ಹೋಗ್ ಪುತ್ರ. ನಾನು ಯುದ್ಧ ರಂಗದಲ್ಲಿ ಅಪ್ರತಿಮ ಹೋರಾಟಗಾರನಾಗಿ ಹೋರಾಡು. ಯಾರಲ್ಲಿ ಧರ್ಮವಿರುವುದೋ ಅವರಿಗೆ ಜಯವು ಖಂಡಿತ. ಯಥೋ ಧರ್ಮಸ್ತಥೋ ಜಯ, ಯಥೋ ಧರ್ಮಸ್ತಥೋ ಜಯ, ಯಥೋ ಧರ್ಮಸ್ತಥೋ ಜಯ. ಯಥೋ ಧರ್ಮಸ್ಯ ತಥೋ ಜಯ, ಯಥೋ ಧರ್ಮಸ್ಯ ತಥೋ ಜಯ. ಧರ್ಮಕ್ಕೆ ಜಯವಾಗಲೇಬೇಕು. ಕಾಲೋಚಿತವಾದ ಕ್ಷತ್ರಿಯ ಧರ್ಮವನ್ನು ಅನುಸರಿಸಿ ರಣಕೈಂಕರ್ಯವನ್ನು ತೊಟ್ಟಿರುವ ಈ ಚರದಂಕಮಲ್ಲ ಕೌರವನಿಗೆ ಜಯವಾಗಲೇಬೇಕು. ಮೊಳಗಲಿ ರಣಭೇರಿಗಳು, ದಶ ದಿಕ್ಕುಗಳು ಭೋರ್ಗಡೆಯುವಂತೆ ಭಾರಿಸಲಿ ರಣಭೇರಿಗಳು. ಸಾವಾಕಾಶ ಬೇಕೆ ಹಾರಾಡಲಿ ಸರ್ಪಲಾಂಛನ. ಎಂದಿನ ಮುಂಬೆಳಕೆ ಆ ಪಾಂಡವರ ಅಮಂಗಳಕ್ಕೆ ಮಾಂದಿಯಾಗಲಿ.